ಹಲೋ ಎವ್ರಿವನ್. ಈ ಚಳಿಗಾಲದಲ್ಲಿ ಎಲ್ಲರಿಗೂ ಸಾಮಾನ್ಯವಾಗಿ ಕಾಡುವಂತಹ ಶೀತ ಕೆಮ್ಮು ನೆಗಡಿಗೆ ಸಾಮಾನ್ಯವಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಸುಲಭವಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಒಂದು ಟೀ ಅನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಇವತ್ತು. ತುಂಬಾನೇ ಸುಲಭ ಮತ್ತೆ ಇದು ತುಂಬಾನೇ ಸಹಾಯಕಾರಿ, ತುಂಬಾನೇ ಪರಿಣಾಮಕಾರಿಯಾಗಿರುತ್ತೆ ಫ್ರೆಂಡ್ಸ್. ಸೊ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಜಜ್ಜಿಟ್ಕೊಂಡಂತಹ ಒಂದು ಸ್ವಲ್ಪ ಶುಂಠಿ ಮತ್ತೆ ಒಂದು 4 ದಳ ತುಳಸಿ ಎಲೆ, ನಿಂಬೆಹಣ್ಣು ಮತ್ತೆ ಬೆಲ್ಲ. ನಾನಿಲ್ಲಿ ಸಕ್ಕರೆನ ಯೂಸ್ ಮಾಡ್ತಿಲ್ಲ, ಯಾಕೆಂದ್ರೆ ಆರೋಗ್ಯ ದೃಷ್ಟಿಯಿಂದ ನೋಡೋದಾದ್ರೆ ಕೆಮ್ಮಿಗೆ ಬೆಲ್ಲನೇ ತುಂಬಾನೇ ಪರಿಣಾಮಕಾರಿಯಾಗಿರುತ್ತೆ. ಬೆಲ್ಲ ಮೈಗೆ ತುಂಬಾ ಒಳ್ಳೆಯದು. ಮತ್ತೆ ನಾನಿಲ್ಲಿ 1-2 ಮೆಣಸು ಕಾಳನ್ನ ತಗೊಂಡಿದ್ದೀನಿ, ಮತ್ತೆ ಸ್ವಲ್ಪ ಚಕ್ಕೆ ಮತ್ತೆ ಧನಿಯಾ ಕಾಳು. ಈ ಧನಿಯಾ ಕಾಳು ಯಾಕೆ ತಗೊಂಡಿದ್ದೀನಿ ಅಂತಂದ್ರೆ ಇದೆಲ್ಲ ತುಂಬಾ ಹೀಟ್ ಆಗಿರುತ್ತೆ, ಸೊ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಇದು ಧನಿಯಾ ಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಧನಿಯಾ ಕಾಳು ಯಾರಿಗೆ ಪಿತ್ತ ಎಲ್ಲ ಇರುತ್ತೆ ಅದನ್ನು ಉಪಶಮನ ಮಾಡುವಂತಹ ಶಕ್ತಿ ಗುಣ ಇದರಲ್ಲಿರುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ಅದನ್ನು ಸಹ ನೋಡಿ. ಸೊ ಇಷ್ಟು ಈಗ ನೋಡೋಣ. ಮತ್ತೆ ಇದಕ್ಕೆ ನಾನು ಸ್ವಲ್ಪ ಟೀ ಪುಡಿಯನ್ನು ತಗೊಂಡಿದ್ದೀನಿ. ನೀವು ಮನೆಯಲ್ಲಿ ಯಾವ ಟೀ ಪುಡಿನ ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡಿ. ಇಲ್ಲಿ ಟೀ ಪುಡಿಯನ್ನು ಜಾಸ್ತಿ ಯೂಸ್ ಮಾಡೋದು ಬೇಡ, ಒಂದು 1/4 ಚಮಚದಷ್ಟು ಹಾಕೊಂಡ್ರೆ ಸಾಕು. ಸೊ ನೋಡಿದ್ರಿ ಅಲ್ವಾ, ಇಷ್ಟೇ ಇಂಗ್ರೀಡಿಯೆಂಟ್ಸ್. ಮನೆಯಲ್ಲೇ ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಒಂದು ಟೀ ಮಾಡಿ ಅತಿ ಬೇಗನೆ ಸರಳವಾಗಿ ಶೀತ ಕೆಮ್ಮು ಮತ್ತು ನೆಗಡಿಗೆ ಮನೆ ಮದ್ದನ್ನ ಮಾಡ್ಕೋಬಹುದು. ಸೊ ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಾನಿಲ್ಲಿ 1 ಗ್ಲಾಸ್ನಷ್ಟು ನೀರನ್ನು ತಗೊಂಡಿದ್ದೀನಿ. ಆ ನೀರಿಗೆ ನೋಡಿ ಟೀ ಪುಡಿ ಮತ್ತೆ 4 ತುಳಸಿ ಎಲೆ, ಜಜ್ಜಿಟ್ಕೊಂಡಂತಹ ಶುಂಠಿ, 1 ಚಕ್ಕೆ, ಕಾಳುಮೆಣಸನ್ನ ಇಲ್ಲಿ ನಾನು ಜಜ್ಕೊಳ್ತಿಲ್ಲ, ತುಂಬಾ ಖಾರ ಆಗುತ್ತೆ. ಸೊ ಹೀಗೆ ಹಾಕಿದ್ರೇನೆ ಕರೆಕ್ಟ್. ಮತ್ತೆ ಧನಿಯಾ ಕಾಳು, ಮತ್ತೆ ಇದಕ್ಕೆ ಬೆಲ್ಲನ ಸೇರಿಸ್ಕೊಳ್ಳೋಣ. ಎಲ್ಲವನ್ನು ಹಾಕಿ ನೀರು ಬಿಸಿ ಆದ್ಮೇಲೆ ಇದನ್ನ ಹಾಕಬೇಕು, ತಣ್ಣಗಿರೋ ನೀರಲ್ಲಿ ಹಾಕೋ ಹಾಗಿಲ್ಲ. ನೀರು ಇನ್ನೇನು ಕುದಿಯೋಕೆ ಬರ್ತಿದೆ ಅನ್ನೋ ಟೈಮಲ್ಲಿ ಇದನ್ನೆಲ್ಲ ಹಾಕಿ ಇದನ್ನ 2 ರಿಂದ 3 ನಿಮಿಷಗಳ ಕಾಲ ಕುದಿಸ್ಬೇಕು ಫ್ರೆಂಡ್ಸ್. ಜಾಸ್ತಿ ಕುದಿಸೋದು ಬೇಡ, 5 ರಿಂದ 10 ನಿಮಿಷ ಕುದಿಸ್ಬೇಕು ಅಂತ ಏನಿಲ್ಲ, 2 ರಿಂದ 3 ನಿಮಿಷಗಳ ಕಾಲ ಇದನ್ನ ಕುದಿಸ್ಬೇಕು. ಎಲ್ಲವನ್ನ ಹಾಕಿ ಒಮ್ಮೆ ಹೀಗೆ ಕಲಿಸ್ಕೊಡಿ. ಸೊ ನಾವು ಈಗ ಇದಕ್ಕೆ ನಾನಿಲ್ಲಿ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ನೋಡಿ ಒಂದು ಕಲ್ಲುಪ್ಪನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಕಲ್ಲುಪ್ಪನ್ನು ಸಹ ಗಂಟಲಿನ ಕೆರೆತಕ್ಕೆ ತುಂಬಾನೇ ಒಳ್ಳೆಯದು. ತುಂಬ ಗಂಟಲಿಗೆ ಕಿರಿಕಿರಿ ಆಗ್ತಾ ಇದ್ರೆ ಮತ್ತೆ ಗಂಟಲಲ್ಲಿ ಉರಿ ಇದ್ರೆ, ತುಂಬ ಶೀತ ಇರೋರು, ತುಂಬ ಕಾಫ್ ಇರೋರು ಈ ರೀತಿ ಟೀನ ದಿನಕ್ಕೆ 2 ಬಾರಿ ಮಾಡಿ ಕುಡಿಯೋದ್ರಿಂದ ತುಂಬಾನೇ ಬೇಗನೆ ಕಡಿಮೆ ಆಗುತ್ತೆ, ಉಪಶಮನನೇ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ತುಂಬಾನೇ ಒಳ್ಳೆಯದು, ಯಾಕಂದ್ರೆ ನಾವಿಲ್ಲಿ ಶುಂಠಿನೂ ಹಾಕಿರೋದ್ರಿಂದ ಶುಂಠಿ ರಸ ಬಂದ್ಬಿಟ್ಟು ಗಂಟ್ಲಲ್ಲಿ ಸ್ವಲ್ಪನೇ ಕುಡಿತಾ ಇರಬೇಕಾದ್ರೆ ಅದು ಕಿರಿಕಿರಿ ಏನಿರುತ್ತೆ ಗಂಟ್ಲಲ್ಲಿ ಅದು ಬೇಗನೆ ಕಡಿಮೆ ಆಗುತ್ತೆ. ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಅದು ಕುಡಿತಾನೆ ನೀವು ಕುಡಿದು 1 ಗ್ಲಾಸ್ ಕುಡಿದು ಮುಗಿಯೋ ಅಷ್ಟರಲ್ಲೇ ಆಲ್ಮೋಸ್ಟ್ ಕಾಫು ಕಮ್ಮಿ ಆಗಿರುತ್ತೆ. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಈಗ ಇದು ಕುದಿ ಬರ್ತಾ ಇದೆ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಬಿಕಾಸ್ ಇದು ಪ್ರಾಸೆಸ್ ತುಂಬಾನೇ ಇಂಪಾರ್ಟೆಂಟು. ಸ್ಟಾರ್ಟಿಂಗಿಂದ ಕೊನೆವರೆಗೂ ನೋಡಿದ್ರೆ ಮಾತ್ರ ಇದು ಮಾಡಿ ಹೇಗೆ ಕುಡಿಬೇಕು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಲ್ಲಿ ನೀವು ಅನ್ಕೋಬಹುದು ಟೀ ಬಂದ್ಬಿಟ್ಟು ತುಂಬಾ ಹೀಟ್ ಆಗ್ಬೋದು, ಬೆಲ್ಲ ಮತ್ತೆ ತುಳಸಿ ಶುಂಠಿ ಹಾಕಿರೋದ್ರಿಂದ ಹೀಟು ಅಂತ ಯಾರಿಗೆ ಅನ್ಸುತ್ತೋ ಅವರು ಕೊತ್ತಂಬರಿ ಬೀಜನ ಆಡ್ ಮಾಡ್ಕೋಬಹುದು. ಈ ಕೊತ್ತಂಬರಿ ಬೀಜನ ಆಡ್ ಮಾಡ್ಕೊಳ್ಳೋದ್ರಿಂದ ದೇಹಕ್ಕೆ ಹೀಟು ಆಗೋದಿಲ್ಲ. ಬದಲಾಗಿ ಈ ನೆಗಡಿ, ಕೆಮ್ಮು, ಶೀತ, ಕಫ ಏನಿದೆ ಅದನ್ನ ಅತಿ ಶೀಘ್ರವಾಗಿ ಕಡಿಮೆ ಮಾಡಲು ಈ ಪದಾರ್ಥಗಳು ತುಂಬಾನೇ ಸಹಾಯಕಾರಿ ಆಗುತ್ತೆ ಫ್ರೆಂಡ್ಸ್. ಸೊ ಇದಾಗಿದೆ, ಈಗ ರೆಡಿ ಇದೆ ನೋಡಿ. ಚೆನ್ನಾಗಿ 2 ರಿಂದ 3 ನಿಮಿಷಗಳ ಕಾಲ ಇದನ್ನ ಕುದಿಸಿದ್ದೀನಿ. ಈ ಕುದ್ದು ಈಗ ಅದೆಲ್ಲ ರಸ ಬಿಟ್ಕೊಂಡಿದೆ. ಎಲೆ, ಶುಂಠಿ, ನಾವೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ವಿ ಅದೆಲ್ಲ ಚೆನ್ನಾಗಿ ರಸ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ, ರಸ ಬಿಟ್ಕೊಂಡಿದೆ. ಸೊ ಈಗ ಇದನ್ನ
ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಕೊನೆಯದಾಗಿ ನಾವೇನು ಮಾಡಬೇಕು ಅಂತಂದರೆ, ಆಗಲೇ ನಾನು ನಿಂಬೆಹಣ್ಣು ತೋರಿಸಿದ್ದೆ ಅಲ್ವಾ, ಸೊ ಈ ನಿಂಬೆಹಣ್ಣನ್ನು ನಾವು ಒಂದು 1/4 ಚಮಚದಷ್ಟು ಮಾತ್ರ ಹಿಂಡ್ಕೋಬೇಕು. ಈ ಇದು ಎಷ್ಟು ತೊಗೊಂಡಿದ್ದೀವೋ ಅಷ್ಟು ಹಿಂಡ್ಕೊಳ್ಳೋ ಹೋಗಿಲ್ಲ, ಜಸ್ಟ್ 1/4 ಚಮಚ ನೋಡಿ. ಜಾಸ್ತಿ ಹಿಂಡ್ಕೊಂಡ್ರೆ ತುಂಬ ಕಹಿ ಬಂದುಬಿಡುತ್ತೆ, ಮತ್ತು ಇಲ್ಲ ತುಂಬ ಹುಳಿ ಆಗಿಬಿಡುತ್ತೆ. ಸೊ ನೋಡಿದ್ರಲ್ಲ, ಇಷ್ಟು ಹಿಂಡ್ಕೊಂಡ್ರೆ, ಒಂದು ಗ್ಲಾಸಿಗೆ ಇಷ್ಟು ಹಿಂಡ್ಕೊಂಡ್ರೆ ಸಾಕು. ನೋಡ್ತಿದ್ದೀರಲ್ವ, ಒಂದು 1/4 ಚಮಚ ಇಷ್ಟು ಹಿಂಡ್ಕೊಂಡ್ರೆ ಸಾಕು. ಇದಕ್ಕೆ ನಾವು ಪ್ರಿಪೇರ್ ಮಾಡಿದಂಥ ಟೀ ಇದಕ್ಕೆ ಶೋಧಿಸ್ಕೊಳ್ಳೋಣ. ನೋಡಿದ್ರಲ್ವಾ, ನೋಡಿ ಚೆನ್ನಾಗಿ ಕುದ್ದು 1 ಲೋಟ ನೀರು ಹಾಕಿದ್ವಿ, ಅದು 1/4 ಲೋಟ ಹಿಂಗಿದೆ. ಯಾಕೆಂದರೆ ಅದೆಲ್ಲ ಚೆನ್ನಾಗಿ ರಸ ಎಲ್ಲ ಬಿಟ್ಕೊಂಡಿರುತ್ತೆ, ಮತ್ತು ಅದು ಕುದ್ದಿರೋದ್ರಿಂದ ಆವಿಯಾಗಿ ನೋಡಿ ಇಷ್ಟ ಆಗಿದೆ. ತುಂಬಾ ಆರೋಗ್ಯಕರವಾಗಿರುತ್ತೆ ಫ್ರೆಂಡ್ಸ್. ಇದು ಸೀರಿಯಸ್ ಆಗಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾರಿಗೆಲ್ಲ ನೆಗಡಿ, ಶೀತ, ಕೆಮ್ಮು ಇದೆಯೋ ಅಥವಾ ತಲೆನೋವು ಇದೆಯೋ, ತಲೆನೋವು ಸಹ ಇದರಲ್ಲೇ ಹೋಗುತ್ತೆ ಅಂಥವ್ರು ಈ ಟೀಯನ್ನು ದಿನಕ್ಕೆ 2 ಬಾರಿ, ಬೆಳಗ್ಗೆ ಒಂದ್ಸಲಿ ಮತ್ತು ಸಂಜೆ ಒಂದ್ಸಲಿ ಮಾಡ್ಕೊಂಡು ಕುಡೀರಿ. ವಿದಿನ್ 1 or 2 ಡೇಸಲ್ಲಿ ತುಂಬಾ ಕಡಿಮೆ ಆಗುತ್ತೆ. ತುಂಬಾ ಉಪಯೋಗಕಾರಿನೂ ಹೌದು. ಮತ್ತು ಇದನ್ನು ಮಾಡಿ ಯಾರೆಲ್ಲ ಮಾಡಿದ್ರಿ ಅಂಥೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಥ್ಯಾಂಕ್ ಯು ಫ್ರೆಂಡ್ಸ್.